ಢಕ್ಕೆಯ ಬೊಮ್ಮಣ್ಣನವರ ಒಂದು ವಚನ. ನಾರಿಕೇಳ ಹುಟ್ಟಿದ ಸುಜಲವ ಅಲ್ಲಿಗೆ ಎಬ್ಬಿಸಿ ಎರೆದವರಿಲ್ಲ. ಅದು ಬಲಿದು ಅಲ್ಲಿಯೇ ಅರತಾಗ ಬೇರೊಂದು ಕೊಂಡುದಿಲ್ಲ. ಅಪ್ಪು ಹೊರತು ತುಪ್ಪ ತನ್ನಲ್ಲಿಯೇ ಒದಗಿದಂತೆ ನಿಶ್ಚಯಿಸಿದ ಮನ ವಸ್ತುವಿನಲ್ಲಿ ಕೂಡಿ ಕಾಯದ ಕರಂಡದಲ್ಲಿ ಕರಂಗಳ ನರತು ಜೀವ ಕೆಟ್ಟು ಪರಮನಾದಂತೆ. ಈ ಭೇದವನರಿದು ಕಾಲನ ಗೆದ್ದು ಕಾಲಾಂತಕ ಭೀಮೇಶ್ವರ ಲಿಂಗವು ತಾನಾದನು. ಢಕ್ಕೆಯ ಬೊಮ್ಮಣ್ಣನವರು ಢಕ್ಕೆ ಅಥವಾ ತಮಟೆಯನ್ನು ಬಾರಿಸುವಂತಹ ಕಾಯಕವನ್ನು ಮಾಡ್ತಾಯಿದ್ರು. ಈ ವಚನದಲ್ಲಿ ಮನುಷ್ಯನು ತನ್ನ ಕಾಯಕದ ಮೂಲಕ ಪಡೆದ ಅನುಭವದಲ್ಲಿ ಪಕ್ವವಾಗಬೇಕು ಅಂತೇಳಿ ಹೇಳ್ತಾರೆ. ಈ ಪಕ್ವವಾಗದೆಯೇ ನರನ ಜೀವನ ಪರಮ ಪವಿತ್ರ ಆಗೋದಿಲ್ಲ ಅಂತೇಳಿ. ಇದನ್ನು ನಾರಿಕೇಳ ಅಂದರೆ ಎಳನೀರು ಮತ್ತು ತುಪ್ಪದ ಹೋಲಿಕೆ ಮೂಲಕವಾಗಿ ಢಕ್ಕೆಯ ಬೊಮ್ಮಣ್ಣ ಇಲ್ಲಿ ಹೇಳ್ತಾ ಹೋಗ್ತಾರೆ. ಏಕೆಂದರೆ ಕಲ್ಪವೃಕ್ಷದಲ್ಲಿ ಹುಟ್ಟಿದಂತಹ ಎಳನೀರು ಅದನ್ನು ಬರೀ ನೀರಲ್ಲ, ಸುಜಲ ಅಂತೇಳಿ ಕರೀತಾ ಹೋಗ್ತಾರೆ. ಅಂದರೆ ಶ್ರೇಷ್ಠವಾದ ಜಲ ಅಂತೇಳಿ. ಅಲ್ಲಿಗೆ ಯಾರೂ ಕೂಡ ನೀರನ್ನು ತೆಗೆದುಕೊಂಡು ಹೋದವರಿಲ್ಲ. ಆ ಮರವೇ ಬಲಿಯುವ ಮೂಲಕ ಎಳನೀರನ್ನು ತಾನೇ ಸೃಷ್ಟಿ ಮಾಡಿಕೊಳ್ತದೆ. ಅದೇ ರೀತಿ ಮನುಷ್ಯನು ಕೂಡ ತನ್ನ ಅನುಭವದಲ್ಲಿ ಮಾಗಬೇಕು. ಅನನುಭವಿಯಾದವನು ವಚನ ಪರಂಪರೆಯನ್ನು, ಶರಣರ ತತ್ವವನ್ನು ಗ್ರಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ತುಪ್ಪವೂ ಕೂಡ ಬೆಣ್ಣೆಯನ್ನು ಕಾಯಿಸಿದಾಗ ಬರತಕ್ಕಂತಹ ಒಂದು ಸಾರ, ಅದು ಕೂಡ ತನ್ನ ಗರ್ಭಾಶ್ರಯದಲ್ಲೇ ಪೌಷ್ಟಿಕವಾದ ದ್ರವವನ್ನು ಹೊಂದಿರುತ್ತದೆ. ಹೊರಗಿನ ಶಾಖ ಅಥವಾ ಪ್ರಚೋದನೆಯ ನಂತರ ತುಪ್ಪದ ಮಾದರಿಯಲ್ಲಿ ನಮಗೆ ಸಿಗ್ತಾ ಹೋಗ್ತದೆ. ಹಾಗೆಯೇ ಶರಣನ ದೇಹವೂ ಕೂಡ ಒಂದು ನಿರ್ದಿಷ್ಟವಾದ ಕರ್ಣ ಅಂದರೆ ಕೆಲಸ ಅಥವಾ ಉದ್ಯೋಗ ಅಥವಾ ಕಾಯಕದ ಮೂಲಕವಾಗಿ ಪರಮಶ್ರೇಷ್ಠನಾಗಲಿಕ್ಕೆ ಸಾಧ್ಯ ಅಂತೇಳಿ ಢಕ್ಕೆ ಬೊಮ್ಮಣ್ಣನವರು ಹೇಳ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತಾವು ಮಾಡ್ತಕ್ಕಂತಹ ಕಾಯಕದಲ್ಲೇ ಪರಮಶ್ರೇಷ್ಠವಾದುದನ್ನು ಪಡೆತಕ್ಕಂತಹ ಅವಕಾಶ ಇರುವಾಗ ನಾವೇಕೆ ಇತರರನ್ನು ನೋಡಿ ಅಸೂಯೆ ಪಡಬೇಕು? ಇಲ್ಲದೇ ಇರತಕ್ಕಂಥದ್ದನ್ನು ಏಕೆ ಬಯಸಿ ನಿರಾಶೆಯನ್ನು ಹೊಂದಬೇಕು ಅಲ್ವೇ? ಆದ್ದರಿಂದ ಢಕ್ಕೆಯ ಬೊಮ್ಮಣ್ಣನ ಈ ವಚನ ಮನುಷ್ಯನ ನಿರಾಶೆಯ ಬದುಕಿಗಿಂತ ದುಡಿದು ಗಳಿಸಿಕೊಳ್ಳುವ ಬದುಕೇ ಶ್ರೇಷ್ಠವಾದದ್ದು. ಹಾಗಾಗಿ ಇಂತಹ ಅನುಭವವನ್ನು ಸುತ್ತಲ ಪರಿಸರದ ಮೂಲಕವಾಗಿಯೂ ಕೂಡ ನಾವು ಗ್ರಹಿಸಿಕೊಳ್ಳಬಹುದು ಇದು ಹೇಳ್ತಾನೆ. ಹಾಗಾಗಿ ಶರಣ ಪರಂಪರೆಯೂ ಕೂಡ ಒಂದೇ ಸಮನೆ ಚಳುವಳಿಯ ರೂಪವನ್ನು ಪಡೆದುಕೊಂಡಂಥದ್ದಲ್ಲ. ಸಮಾಜದ ಓರೆಕೋರೆಗಳನ್ನು ಆಳವಾಗಿ ಗ್ರಹಿಸುವ ಮೂಲಕವಾಗಿ ಪ್ರತಿಯೊಬ್ಬ ಶರಣನು ಕೂಡ ತನ್ನ ಅನುಭವದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ತಾನೇ ಅಚಲವಾಗಿ ನಿರ್ಧರಿಸಿಕೊಳ್ಳುವ ಮೂಲಕವಾಗಿ ಜಗತ್ತಿಗೆ ಒಂದು ಸಂದೇಶವನ್ನು ನೀಡ್ತಾ ಬಂದರು ಅಂತೇಳಿ. ಹಾಗಾಗಿ ಶರಣರ ಅನುಭವವು ಮಾಗಿದಂತಹ ರೂಪದ್ದು. ಈ ಅನುಭವಕ್ಕೆ ಯಾರೂ ಕೂಡ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅರ್ಥ ಮಾಡ್ಕೊಳ್ಬೋದು.